ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಶುದ್ಧಸ್ಫಟಿಕಸಂಕಾಶಂ ತ್ರಿನೇತ್ರಂ ಪಂಚವಕ್ತ್ರಕಂ ಗಂಗಾಧರಂ ದಶಭುಜಂ ಸರ್ವಾಭರಣಭೂಷಿತಂ ನೀಲಗ್ರೀವಂ ಶಶಾಂಕಾಂಕಂ ನಾಗಯಜ್ಞೋಪವೀತಿನಂ ವ್ಯಾಘ್ರಚರ್ಮೋತ್ತರೀಯಂ ಚ ವರೇಣ್ಯಮಭಯಪ್ರದಂ ಕಮಂಡಲ್ವಕ್ಷಸೂತ್ರಾಭ್ಯಾಮನ್ವಿತಂ ಶೂಲಪಾಣಿನಂ ಜ್ವಲಂತಂ ಪಿಂಗಳಜಟಾಶಿಖಾಮಧ್ಯೋದಧಾರಿಣಂ ಅಮೃತೇನಾಪ್ಲುತಂ ಹೃಷ್ಟಮುಮಾದೇಹಾರ್ಧಧಾರಿಣಂ ದಿವ್ಯಸಿಂಹಾಸನಾಸೀನಂ ದಿವ್ಯಭೋಗಸಮನ್ವಿತಂ ದಿಗ್ದೇವತಾಸಮಾಯುಕ್ತಂ ಸುರಾಸುರನಮಸ್ಕೃತಂ ನಿತ್ಯಂ ಚ ಶಾಶ್ವತಂ ಶುದ್ಧಂ ಧ್ರುವಮಕ್ಷರಮವ್ಯಯಂ ಸರ್ವವ್ಯಾಪಿನಮೀಶಾನಂ ರುದ್ರಂ ವೈ ವಿಶ್ವರೂಪಿಣಂ ಏವಂ ಧ್ಯಾತ್ವಾ ದ್ವಿಜಃ ಸಮ್ಯಕ್ ತತೋ ಯಜನಮಾರಭೇತ್. ಓಂ ಪ್ರಜನನೆ ಬ್ರಹ್ಮಾ ತಿಷ್ಠತು, ಪಾದಯೋರ್ವಿಷ್ಣುಸ್ತಿಷ್ಠತು, ಹಸ್ತಯೋರ್ಕರಸ್ತಿಷ್ಠತು, ಬಾಹ್ವೋರಿಂದ್ರಸ್ತಿಷ್ಠತು, ಜಠರೆ ಅಗ್ನಿಸ್ತಿಷ್ಠತು, ಹೃದಯೇ ಶಿವಸ್ತಿಷ್ಠತು, ಕಂಠೆ ವಸವಸ್ತಿಷ್ಠन्तು, ವಕ್ತ್ರೇ ಸರಸ್ವತೀ ತಿಷ್ಠತು, ನಾಸಿಕಯೋರ್ವಾಯುಸ್ತಿಷ್ಠತು, ನಯನಯೋಶ್ಚಂದ್ರಾದಿತ್ಯೌ ತಿಷ್ಠೇತಾಂ, ಕರ್ಣಯೋರಶ್ವಿನೌ ತಿಷ್ಠೇತಾಂ, ಲಲಾಟೆ ರುದ್ರಾಸ್ತಿಷ್ಠन्तು, ಮೂರ್ಧ್ನ್ಯಾದಿತ್ಯಾಸ್ತಿಷ್ಠन्तು, ಶಿರಸಿ ಮಹಾದೇವಸ್ತಿಷ್ಠತು, ಶಿಖಾಯಾಂ ವಾಮದೇವಸ್ತಿಷ್ಠತು, ಪೃಷ್ಠೆ ಪಿನಾಕೀ ತಿಷ್ಠತು, पुरतः शूली तिष्ठतु, पार्श्वयो शिवाशङ्करौ तिष्ठेताम्, सर्वतो वायुस्तिष्ठतु, ततो बहिः सर्वतोऽग्निर्ज्वालामाला परिवृतस्तिष्ठतु, सर्वेष्वङ्गेषु सर्वा देवता यथास्थानं तिष्ठन्तु, सर्वान् महाजनान् रक्षन्तु. ಸ್ವಾಮಿಗಳು ನನಗೆ ಆಶೀರ್ವಾದ ಮಾಡಬೇಕು. ಶಿವಾಯ ನಮಃ. ಶಿವ ಎಲ್ಲರಿಗೂ ಒಳ್ಳೇದೇ ಮಾಡ್ತಾನೆ. ಪಟೇಲ, ನೀನು ನನ್ನ ಶಿಶುಮಗು. ನನ್ನ ಆಶೀರ್ವಾದ ನಿನ್ಗೆ ಯಾವಾಗ್ಲೂ ಇದೆ. ತಾವು ಭೂಲೋಕಕ್ಕೆ ದೊಡ್ಡವರು. ತಂಪಾದ ಧೂಳಿಯಿಂದ ನಾವೆಲ್ಲ ಚೆನ್ನಾಗಿದ್ದೀವಿ. ಎಲೆಕ್ಷನ್ ವಿಸಿದಾಗೆ ತಾವು ಅಪ್ಪಣೆ ಕೊಡಿಸ್ಬೇಕು. ಅದರಲ್ಲೇನು ಮಗ, ಈ ಸಲಾನು ನಮ್ ಶರಣ ಮಹಾದೇವಪುರದ ಗಂಗಾಧರಪ್ಪ ಎಲೆಕ್ಷನ್ಗೆ ನಿಂತಿರೋದು ನಿಮ್ಗೆಲ್ಲ ಗೊತ್ತೈತೆ. ನೀವೆಲ್ಲ ಅವನ್ ಪರವಾಗಿ ಓಡಾಡ್ಕೊಂಡು ಗೆಲ್ಸ್ಬೇಕು. ತಮ್ಮ ಮಾತಿಗೆ ಎದುರಾಡಿದ್ರೆ ಶಿವ ಮೆಚ್ತಾನ. ಬುದ್ಧಿಯವರು ನಮಗೆಲ್ಲ ಮೇಟಿ ಕಂಬ ಇದ್ದಂಗೆ. ನೀವು ನಿಶ್ಚಿಂತೆಯಿಂದ ಇರಿ. ನನ್ನ ಮಗ ಶೇಖರ ಎಲೆಕ್ಷನ್ ಉಸ್ತುವಾರಿ ನೋಡ್ಕೊತಾನೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಮಗ. ಈ ಮಹಾದೇವಗೆ ಪೂಜೆ ಸಲ್ಲಲೇಬೇಕು, ಈ ಮಹಾದೇವಗೆ ಪೂಜೆ ಸಲ್ಲಲೇಬೇಕು. ಕರಿವ ಬೆಕ್ಕು ಭಕ್ತಿ ವೇಷ ಹಾಕಲೇಬೇಕು, ಕರಿವ ಬೆಕ್ಕು ಭಕ್ತಿ ವೇಷ ಹಾಕಲೇಬೇಕು. ಕಡು ಪಾಪಿ ಕೈ ಮುಗಿದು ಪುಣ್ಯ ಗಳಿಸಲೇಬೇಕು, ಕಡು ಪಾಪಿ ಕೈ ಮುಗಿದು ಪುಣ್ಯ ಗಳಿಸಲೇಬೇಕು. ಇಂಥ ಹುಚ್ಚರ ಕಂಡು ನಗಬೇಕು ಅಳಬೇಕು, ಈ ಮಹಾದೇವಗೆ ಪೂಜೆ ಸಲ್ಲಲೇಬೇಕು. ಕರಿವ ಬೆಕ್ಕು ಭಕ್ತಿ ವೇಷ ಹಾಕಲೇಬೇಕು, ಕಡು ಪಾಪಿ ಕೈ ಮುಗಿದು ಪುಣ್ಯ ಗಳಿಸಲೇಬೇಕು. ಇಂಥ ಹುಚ್ಚರ ಕಂಡು ನಗಬೇಕು ಅಳಬೇಕು, ಇಂಥ ಹುಚ್ಚರ ಕಂಡು ನಗಬೇಕು ಅಳಬೇಕು. ಅಜ್ಜ, ಅದೇನಜ್ಜ? ಸಣ್ಣಿ, ನಿಂಗೆ ಅತ್ತೇನು ಬೇಕಾ ಮರಿ? ಬೇಡ ಅಜ್ಜ, ಅದರೊಳಗೆ ಬರೀ ಹುಳು ತುಂಬಿರ್ತವೆ.
ಈ ಮುದಿ ಮೇಸ್ಟ್ರಿಗೆ ಕೆಟ್ಟ ಕೆಟ್ಟ ಪದ ಹೇಳ್ಕೊಂಡು ಅಲಿಯ ಬುದ್ಧಿ ಈ ಜನ್ಮಕ್ಕೆ ಹೋಗೋದಿಲ್ಲ. ಅಲ್ಲದನಿ ಈ ಹಳೆ ಮೇಸ್ಟ್ರು ಕಿಂದ್ರ ಜೋಗಿಗೆ ಹಾಡಿದೆ ಹಾಡು ಕೇಳಿದ ಪದ. ಇವನ್ಗೆ ಎಂಡ್ರ ಮಕ್ಕಳ ಹೇಳೋರಿಲ್ಲ ಕೇಳೋರಿಲ್ಲ. ತಡಿ, ನಿಮ್ ಬುಲೆಟ್ ಗಾಡಿ ಒಳಗಡೆ ಐತೆ ಇಲ್ವೋ ನೋಡ್ಕೊಂಡು ಬರ್ತೀನಿ. ದಣಿ, ನಿಮ್ ಗಾಡಿ ಪೆಟ್ರೋಲ್ ತುಂಬಿಕೊಂಡು ಗುರುಗುಡ್ತಾ ಐತೆ. ನೀವು ಹೋಗಿ ಸ್ಟಾರ್ಟ್ ಮಾಡೋದೊಂದೇ ಬಾಕಿ. ದಣಿ ದಣಿ ಓ ಸಾಂಕರ್ದು ನಾನ್ ಬರ ಗಂಟ ನಿಗಾ ಮಾಡ್ಕೊಂಡಿಲ್ಲ ಬಿದ್ದಿರು. ನೀವು ಸವಾರಿ ಮಾಡಿ ಬರೋವರೆಗೂ ನಿಮ್ ಮೆಟ್ ನಂಗೆ ಬಾಗಿಲು ತಾವನೆ ಬಿದ್ದಿರ್ತೀನಿ ದಣಿ. ಶೇಖರ್, ಹಾವು ನಿಮ್ಮ ಅಪ್ಪನ ರೂಮ್ ಒಳಗೆ ಹೋಯ್ತು ಕಣೋ. ಶೇಖರ್, ಹಾವು ನೋಡಿಬೇಡ, ಹಾವನ್ ಕೊಲ್ಲೋದು ಪಾಪ ಕಣೋ. ಆ ಭಾಷನ್ ಕರ್ಸಿ ಹಿಡ್ಸು. ಅಲ್ಲವಾ, ಅದ್ ಯಾರನ್ನಾದ್ರೂ ಕಚ್ಚಿದ್ರೆ? ಅದ್ಯಾಕ್ ಕಚ್ಚುತ್ತೋ? ನಾವೇನಾದ್ರೂ ಮಾಡ್ತೀವಿ ಅನ್ನೋ ಭಯಕ್ಕೆ ಅದ್ ನಮ್ಮನ್ ಕಚ್ಚುತ್ತೆ ಕಣೋ. ನಾವ್ ಸುಮ್ಕಿದ್ರೆ ಅದು ಸುಮ್ಕಿರುತ್ತೆ. ಸರಿ, ನಿನ್ನಿಷ್ಟ, ಏನ್ ಬೇಕಾದ್ರೂ ಮಾಡ್ಕೊ. ಸಿದ್ಧ, ಹೋಗಿ ಆ ತುರ್ಕರ್ ಭಾಷನ್ ಕರ್ಕೊಂಬ. ಆಗ್ಲಿ ದಣಿ. ಅವ ಎಲೆಕ್ಷನ್ ಪ್ರಚಾರಕ್ಕೆ ಹೋಗ್ಬೇಕು, ಹೋಗಿ ಬರ್ತೀನಿ. ಭಕ್ಷಣ ಪಟೇಲ್ರ ಮನೆಯೊಳಗೆ ಹಾವು ಒಕ್ಕೊಂಡೈತೆ. ಶೇಖರಪ್ಪಣ್ಣ ಬರೇ ಹೇಳಿದ್ರು, ಬಾ ಜಲ್ದಿ ಬಾ. ಉತ್ತಾ ಇರೋ ಕಡೆ ಹಾವು ಬರದೆ ಇನ್ನೇನು ಬರ್ತದೆ? ಹೋಗೋಗಲೇ, ಹಾವಾದ್ರೂ ಬರ್ಲಿ, ಚೇಳಾದ್ರೂ ಬರ್ಲಿ, ನನಗೆ ಬೇಕಾಷ್ಟು ಕೆಲಸ ಐತೆ. ನಾ ಬರಲ್ಲ, ಹೋಗೋಗ್. ಭಾಷಾ, ಭಾರಿ ಹಾವು, ಬಾ ಭಾಷಾ. ಹೋಗೋ ಅಂದ್ರೆ ಭಾಷಾ, ನೀನ್ ಈಗ್ಲೇ ಬರ್ಬೇಕಂತೆ. ನೀನ್ ಕರ್ಕೊಂಬ ಅಂತ ಅವ್ರು ಹೇಳಿದ್ರು. ಬರ್ತೀನಿ ನಡಿ.
ದೇವ್ರು ಬಂದಂಗ್ ಬಂದೆಪ್ಪ. ಹಾವು ಮಲ್ಗೋ ಕೊನೆಗೆ ಸೇರ್ಕೊಂಡೈತೆ. ಹುಷಾರಾಗಿಡ್ದು ಅದನ್ನ ಆಚೆ ಎಲ್ಲಾದ್ರೂ ಬಿಟ್ಬಿಡಪ್ಪ. ready? ತಗೋ ಭಾಷಾ. ಹರಿದೋಗೋ ಭಾಷೆನ ಅಪ್ಪ ಅಂದ್ರೆ ನೀ ಯಾರು ಹುಟ್ಟಿದೆ ಮಗನೇ ಅಂತಾನೆ. ಶಿವ ಶಿವ. ಶಿವನಿನ್ನ ಪಾದವ ನಂಬಿದೆ, ಶಿವ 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 ನಂಬಿದೆ, ಶಿವ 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 ಶಿವ. ಅವೋ ಇವತ್ತು ಮಠದಲ್ಲಿ ವಿಶೇಷ ಪೂಜೆ ತುಂಬಾ ಹೊತ್ತು ನಡೀತ್ಕಣವು. ಮಠದಲ್ಲಿ ಅಪ್ಪ ಅವ್ರು ಮಾಡಿಸಿದ ಪೂಜೆ ನೋಡಕ್ಕೆ ಸಾಕು. ಪಾತಾಳ ಗಂಗೆ, ಗುಹೇಶ್ವರ ಲಿಂಗ ಎರಡೂ ಒಂದೇ ಇಟ್ಟಿಗೆ. ಆಮೇಲೆ ಪ್ರಸಾದ ಹಂಚಿದ್ದೆ ಹಂಚಿತ್ತು, ಬಿಟ್ಟದ್ದೇ ಪುಟ್ಟಿತ್ತು. ಗಾಳಿ ಹೆಚ್ಚಿತ್ತು, ತಿರ್ಗಾ ಬಿಟ್ಟದ್ದೇ ಪುಟ್ಟಿತ್ತು. ಗಾಳಿ ಪ್ರಾಣ ತಗೊಂಡು ಹೋಗಕ್ ಬರ್ತನ್ಕೊಂಡ್ರು. ಆಗ ನಾನೇನ್ ಹೇಳ್ತೀನಿ ಗೊತ್ತಾ? ಕಾಯೋ ನನ್ನನು ಶಂಕರ, ಶರಣು ಬಂದೆ ಭಯಂಕರ. ಕಾಯೋ ನನ್ನನು ಶಂಕರ, ಶರಣು ಬಂದೆ ಭಯಂಕರ. ಏಯ್ ಯಾಕೋ ಗಿಲ್ತ್ಯಾ? ಸುಮ್ನೆ ಕೂತ್ಕೊಳ್ರೋ. ನಮ್ ನಾಟಕದ ಮೇಷ್ಟ್ರು ಇನ್ನ ಎಷ್ಟೊಂದು ಹೇಳ್ಕೊಟ್ಟಿದ್ದಾರೆ ಗೊತ್ತಾ? ಕಾಮನ ಗರ್ವವ ಮುರಿದವನೇ, ಭೂಮಿಗೆ ಗಂಗೆಯ ಸುರಿದವನೇ. ಬಸಣಿ, ಏನಮ್ಮ? ಹೊತ್ತು ನೆತ್ತಿಗೆ ಎತ್ತು. ಜಲ್ದಿ ಹೋಗಿ ಅಪ್ಪ ಕಲಿಮಿಂಗೆ ಊಟ ಕೊಟ್ವಾ. ಸರಿ.